ಹಾಯ್ ಹಲೋ ಫೋಕ್ಸ್, ದಿಸ್ ಇಸ್ ಪ್ರವೀಣ್. ಅಪ್ಪು ಯು ವಾಚಿಂಗ್ ಪ್ರವೀಣ್ ದ ಎಕ್ಸ್ಪ್ಲೋರರ್. ಆ್ಯಕ್ಚುಲಿ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿರುವಂಥ ಜಾಗ ಚಂದಾಪುರದಲ್ಲಿ ಸೂರ್ಯ ಸಿಟಿ ಆಪೋಸಿಟಲ್ಲಿ ಒಂದು ರಾಗಿ ನಾಡು ಅಂತ ಒಂದು ಹೋಟೆಲ್ ಇದೆ. ಇದು ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಇದು. ಸೊ ಇಲ್ಲಿ ಫುಡ್ ತುಂಬ ಚೆನ್ನಾಗಿರುತ್ತೆ. ಸೊ ಆ್ಯಕ್ಚುಲಿ ಇವತ್ತು ನಾನು ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿರುವಂಥದ್ದು ಹೇಗಿರುತ್ತೆ ಇಲ್ಲಿ ನಾನ್ ವೆಜ್ ಫುಡ್ಡು ಯಾವ ಥರ ಇರುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ನಮಸ್ಕಾರ ಸ್ನೇಹಿತರೆ, ನಾನು ಹೇಳಿದಾಗೆ ಇವತ್ತು ರಾಗಿನಾಡು ಹೋಟ್ಲಲ್ಲಿ ರಾಗಿನಾಡು ಹೋಟ್ಲ ಓನರ್ ಇದ್ದಾರೆ. ಸೊ ಅವ್ರನ್ನ ಡೈರೆಕ್ಟಾಗಿ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ, ಬನ್ನಿ. ಸರ್ ನಮಸ್ಕಾರ. ನಮಸ್ಕಾರ ಸರ್, ನಿಮ್ಮ ಹೆಸರು? ಮಂಜುನಾಥ್ ಅಂತ ಹೇಳಿ. ಮಂಜುನಾಥ್ ಅಂತ ಹೇಳಿ. ಸರ್, ಈ ಹೋಟೆಲ್ ಬಗ್ಗೆ ಹೇಳಿ ಸ್ವಲ್ಪ. ಈ ಹೋಟೆಲ್ ಓಪನ್ ಆಗಿ ಒಂದು ಹೆಚ್ಚು ಕಡಿಮೆ 6 ವರ್ಷ ಆಯಿತು. 6 ವರ್ಷ 6 ವರ್ಷ ಆಯಿತು. 6 ವರ್ಷದಿಂದ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಯಾಕಂದ್ರೆ ನಾವು ಇಟ್ಟಿರೋ ಹೆಸರು ರಾಗಿನಾಡು. ರಾಗಿನಾಡು ಅನ್ನೋದಕ್ಕೆ ನಮಗೆ ಒಂದು ಹಳೆ ಹಿಸ್ಟ್ರಿ ಇದೆ. ನಮಗೆ ಆನೆಕಲ್ ಮತ್ತೊಂದು ಹೆಸರೇ ರಾಗಿ ಕಣಜ ಅಂತೇಳಿ. ರಾಗಿ ಕಣಜ ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ರಾಗಿ ಬೆಳೀತಾ ಇದ್ದಾರೆ. ಈಗಲೂ ಬೆಳೀತಾರೆ, ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಮ್ದು ಒಂದು ಹೆಸರಿಡ್ಬೇಕಂದ್ರೆ ಯಾವುದೇ ತರದ್ದು ಇದಿರಬಾರ್ದು, ಮನೆತನದ್ದಿರಬಾರ್ದು, ಆನೆಕಲ್ ಜನಕ್ಕೆ ಸೇರ್ಬೇಕು ಅಂತೇಳಿ ರಾಗಿನಾಡು ಅಂತ ಹೆಸರಿಟ್ಟಿದ್ವಿ. ಅದಕ್ಕೆ ತಕ್ಕಂಗೆ ರಾಗಿ ಮುದ್ದೆ, ಮತ್ತೆ ರಾಗಿ ಕಪ್ಪಲ್ಲಿ ನೀರು, ಆಮೇಲೆ ರಾಗಿ ಜಗ್ಗು, ಈ ತರ ಎಲ್ಲ ಇಟ್ಟಿದ್ದೀವಿ. ಅದೆಲ್ಲ ಹೈಜೆನಿಕ್ ಆಗಿ ಡೈಲಿ 1/4 kg ಹುಣಸೆ ಹಣ್ಣು ತಂದು ಪೀತಾಂಬರಿ ಎಲ್ಲ ಇದಾಕಿ ಕ್ಲೀನಾಗಿ ವಾಶ್ ಮಾಡಿ ತುಂಬಾ ಶುದ್ಧವಾಗಿ ಕೊಡ್ತೀವಿ. ನೀರು, ಕುಡಿಯೋ ನೀರು, ವಾಟರ್ ಬಾಟ್ಲ್ ಇರುತ್ತೆ, ಅವ್ರ ಚಾಯ್ಸು. ಆಮೇಲೆ ಊಟದ ಬಗ್ಗೆ ಅಂದ್ರೆ ಈಗ ಫ್ರಂಟ್ ಅಲ್ಲಿ ತಂದೂರಿ ಇದೆ. ತಂದೂರಿಯಲ್ಲಿ ಇಲ್ಲೇ ಪ್ರಿಪೇರ್ ಆಗುತ್ತೆ. ಫುಲ್ ಪ್ರಿಪೇರು, ಫುಲ್ ಹೈಜೆನಿಕ್ ಆಗಿರುತ್ತೆ. ಎಲ್ಲ ಕ್ಲೋಸ್ಡ್ ಇರುತ್ತೆ. ಯಾವುದೇ ತರದ ಆಚೆಗಡೆ ಏನೋ ಇರೋದಿಲ್ಲ. ಹೈಜೆನಿಕ್ ಆಗಿ ಕ್ಲೀನ್ ಆಗಿ ಮಾಡ್ತಾರೆ. ನೀವು ಬೇಕಂದ್ರೆ ವಿಡಿಯೋ ತೆಗಿಬಹುದು. ಆ ತರ ಯಾರೇ ಬಂದ್ರು ಅದಕ್ಕೋಸ್ಕರನೇ ಫ್ರಂಟ್ ಅಲ್ಲೇ ಇಟ್ಟಿದ್ವಿ. ಯಾವ ಜನ ಬಂದ್ರು ನೋಡ್ಬೇಕು, ತಗೋಬೇಕು. ಹೌದೌದು, ಯಾವ್ದು ತೋರಿಸುತ್ತೆ ನಮ್ಮ ಹೋಟೆಲ್ ಕಾನ್ಫಿಡೆನ್ಸ್ ಎಷ್ಟು, ಅವರೆಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅವ್ರ ರುಚಿ ಬಗ್ಗೆ ಅಂತ ತೋರಿಸುತ್ತೆ ಅದು ಹೋಟೆಲ್. ನಮ್ಮಲ್ಲೂ ಮಿಸ್ಟೇಕ್ ಬರ್ತದೆ ಇಲ್ಲ ಅಂತ ಹೇಳಿಲ್ಲ, ಬಟ್ ನಾವು ಇರೋದ್ರಲ್ಲಿ ಹೈಜೆನಿಕಲ್ ಕಾಪಾಡ್ಕೊಂಡು ಒಳ್ಳೆ ಫುಡ್ ಟೇಸ್ಟ್ ಬರ್ತಾ ಇದೀವಿ. ಈಗ ನಾವು ನೋಡಿ, ಈ ಕಡೆ ಚೈನೀಸ್ ಇಟ್ಟಿದೀವಿ, ಈ ಕಡೆ ತಂದೂರಿ ಇಟ್ಟಿದ್ದೀವಿ. ಚೈನೀಸ್ ಅಲ್ಲಿ ನೀವು ಯಾವ ಹೋಟ್ಲಲ್ಲಿ ನೋಡಿ, ಚೈನೀಸ್ ಎಲ್ಲ ಬ್ಯಾಕ್ ಸೈಡ್ ಇಟ್ಟಿರ್ತಾರೆ. ಹೌದೌದು. ನಮ್ಮದ್ರಲ್ಲಿ ಫ್ರಂಟ್ ಅಲ್ಲಿ ಇಟ್ಟಿದ್ದೀವಿ. ಚಾಯ್ಸು ನಾವು ಏನು ಇದು ಟೇಸ್ಟಿಂಗ್ ಸಾಲ್ಟ್ ಇಟ್ಟಿರ್ತಾರಲ್ವಾ, ಅದು ಕಸ್ಟಮರ್ ಇಲ್ಲೇ ನಿಂತ್ಕೊಂಡು ಕೇಳ್ಬಿಟ್ಟು ಬೇಕಾದ್ರೆ ಹಾಕ್ಸ್ಕೋಬಹುದು, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಡ್ಬೋದು. ಆ ತರ ಚಾಯ್ಸ್ ಇದೆ. ನಾವೆಲ್ಲದಕ್ಕೂ ನಾವು ಟೇಸ್ಟಿಂಗ್ ಪೌಡರ್ ಹಾಕಲ್ಲ. ಯಾರಾದ್ರೂ ಬೇಡ ಅಂದ್ರೆ ಬೇಡ, ಸ್ವಲ್ಪ ಹಾಕಿ ಅಂದ್ರೆ ಹಾಕ್ತೀವಿ. ನಾವೆಲ್ಲದಕ್ಕೂ ಟೇಸ್ಟಿಂಗ್ ಪೌಡರ್ ಹಾಕೋ ಹೋಗಲ್ಲ, ಎಲ್ಲ ಕಣ್ಣು ಮುಂದೆನೆ ಇರುತ್ತೆ. ಅದಕ್ಕೋಸ್ಕರ ಚೈನೀಸ್ ಮುಂದ್ಗಡೆ ಇಟ್ಟಿದ್ವಿ. ಅದು ಚೆನ್ನಾಗಿ ಓಡ್ತಾ ಇದೆ ಚೈನೀಸ್. ಸರ್, ಈಗ ನಿಮ್ಮ ಹೋಟೆಲ್ ಅಲ್ಲಿ ಮುಖ್ಯವಾಗಿ ಯಾವ್ದು ಜಾಸ್ತಿ ಫಾಸ್ಟ್ ರನ್ನಿಂಗ್ ಅಂತ ಹೇಳ್ಬೋದು? ಹೋಟೆಲ್ಗೆ ಒಂದು ಫೇಮಸ್ ಆಗಿರುವಂತ ಒಂದು ಡಿಶಸ್ ಇರುತ್ತೆ, ನಿಮ್ದೇ ಆದಂತ ಒಂದು ಏನೋ ಸ್ಪೆಷಲ್ ಆಗಿರುತ್ತೆ ಹೋಟೆಲ್ ಅಲ್ಲಿ. ಆ ತರ ಯಾವ್ದು ಸರ್ ನಿಮ್ಮ ಹೋಟೆಲ್? ಸ್ಪೆಷಲ್ ಆಗಿರೋ ಡಿಶಸ್ ಅಂದ್ರೆ ಈವ್ನಿಂಗ್ ಟೈಮಲ್ಲಿ ಇದು ಚಾರ್ಕೋಲ್ ಚಿಕನ್ ಅಂತ ಹೇಳಿ ಆಚೆ ಕಡೆ ಸುಡ್ತೀವಿ. ಓಕೆ. ಅದು ಸಂಜೆ 5 ಗಂಟೆಗೆ ಶುರುವಾಗುತ್ತೆ. ಅದು ತುಂಬಾ ಫೇಮಸ್. ಅದು ಒಂದು ಬಾರಿ ತಿಂದ್ರೆ ಮತ್ತೆ ಇನ್ನೊಂದು ಬಾರಿ ಬಂದೇ ಬರ್ತಾರೆ. ಮತ್ತೆ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಮತ್ತೆ ಬಾಸುಮತಿ ಚಿಕನ್ ಬಿರಿಯಾನಿ, 2 ಫೇಮಸ್. 2 ಚೆನ್ನಾಗಿ ಓಡ್ತಾ ಇದೆ. ಈಕ್ವಲ್ ಆಗಿ ಓಡ್ತದೆ. ಅದೊಂದು ದಿವಸ ಹೆಚ್ಚು, ಇದೊಂದು ದಿವಸ ಕಡಿಮೆ ಅಂತ ಹೇಳಿದ್ರೆ ಈಕ್ವಲ್ ಆಗಿ 2 ಚೆನ್ನಾಗಿ ಓಡ್ತದೆ. ಸರ್, ನಿಮ್ಮ ಹೋಟೆಲ್ ಹೆಸರು ಹೇಳುತ್ತೆ ರಾಗಿನಾಡು ಅಂತ ಹೇಳಿದ್ರೆ. ರಾಗಿನಾಡು ಅಂತ ಹೇಳಿದ್ರೆ ಒಂಥರ ಸಾಂಸ್ಕೃತಿಕವಾಗಿ ತಂದಂತ ಹೆಸರು ಅಂತ ಹೇಳ್ಬೋದು. ಪ್ರಾಮುಖ್ಯತೆ ಜಾಸ್ತಿ ಕೊಡ್ತೀರಾ, ಹೈಜಿನಿಕ್ ಆಗಿದೆ ಅಂತ ಹೇಳ್ತೀರಾ. ಸೊ ನಾನು ಕೇಳ್ತಾ ಇರೋದು ಇಷ್ಟೇ ಸರ್. ಈಗ ನಿಮ್ಮ ಹೋಟೆಲಲ್ಲಿ ಇಷ್ಟೊಂದು ಜನ ಬರ್ತಾ ಇದ್ದಾರೆ, ರಶ್ ಇದ್ದಾರೆ, ಏನು ಸೀಕ್ರೆಟ್ ಏನು ಸರ್? ಅದು ಒಂದೊಂದು ಕಡೆ ಕ್ಯಾರೆಕ್ಟರ್ಸ್ ಇರುತ್ತೆ, ಮಾತಾಡುವಂಥ ರೀತಿ ಇರುತ್ತೆ, ಸರ್ವ್ ಮಾಡುವಂಥ ರೀತಿ ಇರುತ್ತೆ. ನಿಮ್ಮ ಹೋಟೆಲಲ್ಲಿ ಆ ಥರ ಯಾವುದು ಅಂದರೆ ಪೀಪಲ್ನ ಅಟ್ರಾಕ್ಟ್ ಮಾಡ್ತಾರಂಥದ್ದು ಏನು? ಸರ್, ನಮ್ಮ ಹೋಟ್ಲಿಗೆ ಹೆಸರೇ ಒಂದು ಕಳೆ ಸರ್. ಆ ಹೆಸರಿಗೆ ಅಟ್ರಾಕ್ಟ್ ಆಗಿ ಬರ್ತಾರೆ. ಬಂದ ಮೇಲೆ ನಾವು ಮಾತಾಡೋದು ಅವ್ರ ಜೊತೆ, ನಾವು ಊಟ ಬಡಿಸೋದು ಅವ್ರಿಗೆ, ಎಲ್ಲಾನು ಒಂದು ಫ್ರೆಂಡ್ಲಿ ಆಗಿ ನಾವು ಕರ್ಕೊಂಡು ಹೋಗ್ತೀವಿ. ನೀವೇನು ಚೆನ್ನಾಗಿಲ್ಲ ಅಂದ್ರೂ ಅದನ್ನ ಮತ್ತೆ ರಿಟರ್ನ್ ಮಾಡಿ ಏನೋ ಒಂದು ಅವ್ರಿಗೆ ಸ್ಯಾಟಿಸ್ಫೈ ಆಗೋ ರೀತಿ ನಾವು ಕ್ಲೀನಾಗಿ ನೋಡ್ಕೊಳ್ತೀವಿ. ನಮ್ಮಲ್ಲಿ ಮುದ್ದೆ, ಮಟನ್ ಚಾಪ್ಸು, ಬೋಟಿ ಫ್ರೈ, ಆಮೇಲೆ ರೋಟಿ, ಬಟರ್ ನಾನು ಇವೆಲ್ಲ ಇರುತ್ತೆ. ಪ್ಲಸ್ ಸ್ಪೆಷಲ್ ಆಗಿ ಚಿಕನ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಮಟನ್ ಬಿರಿಯಾನಿ ಇರುತ್ತೆ, ಮಟನ್ ಚಾಪ್ಸ್ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಚಿಕನ್ ಮಟನ್ ಎಲ್ಲ ಸಿಗುತ್ತೆ. ಎಸ್ಪೆಷಲಿ ಇಲ್ಲಿ ರಾಗಿನಾಡು ಅನ್ನೋದಕ್ಕೆ ಒಂದೇ ಒಂದು ರಾಗಿ ಬಾಲ್ ಇಟ್ಟಿದ್ದೀವಿ. ಅಂದ್ರೆ ರಾಗಿ ಬಾಲ್ ಮಾಡ್ತೀವಿ ಇಲ್ಲಿ, ಅದು ತುಂಬಾ ಫೇಮಸ್. ಬಂದವರೆಲ್ಲ ರಾಗಿ ಬಾಲ್, ರಾಗಿನಾಡು ಅಂದ್ರೆ ಒಂದು ರಾಗಿ ಮುದ್ದೆ ಇರಲೇಬೇಕು. ರಾಗಿ ಮುದ್ದೆ ತಗೊಂಡು ತಿನ್ಬಿಟ್ಟು ಅಲ್ಲೊಂದು ಊಟ ಕಂಪ್ಲೀಟ್ ಆಗ್ಬೇಕಂದ್ರೆ ಒಂದು ರಾಗಿ ಮುದ್ದೆ ಇರಬೇಕು.
ಸೊ ನೋಡ್ತಾ ಇರ್ಬೋದು ಬಿರಿಯಾನಿ ಯಾವ ಥರ ರೆಡಿ ಆಗಿದೆ ಅಂತ ನೋಡ್ಬೋದು ನೀವು ಇಲ್ಲಿ. ಇದು ಚಿಕನ್ ದಮ್ ಬಿರಿಯಾನಿ. ಎಷ್ಟು ಥರ ಬಿರಿಯಾನಿ ಇದೆ ಸರ್ ಇಲ್ಲಿ? ಸರ್ ಇಲ್ಲಿ ಚಿಕನ್ ದಮ್ ಬಿರಿಯಾನಿ, ಆಮೇಲೆ ಮಟನ್ ಬಿರಿಯಾನಿ, ಆಮೇಲೆ ನಾಟಿ ಕೋಳಿ ಬಿರಿಯಾನಿ, ಆಮೇಲೆ ಸಂಡೇ ಹೈದ್ರಾಬಾದಿ ದಮ್ ಬಿರಿಯಾನಿ ಮಾಡ್ತೀವಿ. ಬಿರಿಯಾನಿನೂ ಮಾಡ್ತೀವಿ. ಪೀಸ್ ಎಲ್ಲ ಒಳ್ಳೆ ಫ್ರೆಶ್ ಪೀಸು, ಮಸಾಲೆ ಕ್ಲೀನಾಗಿ ಹಿಡಿದಿರುತ್ತೆ, ರೈಸ್ ಎಲ್ಲ ಬಾಸುಮತಿ. ಓಕೆ ಏನೋ ಪ್ರಿಪೇರ್ ಆಗ್ತಿದೆ ಕಿಚನ್ ಅಲ್ಲಿ ಸರ್? ಇದು ಮಟನ್ ಬೋಟಿ ಫ್ರೈ ಸರ್. ನಾವು ಈ ಬೋಟಿ ಫ್ರೈನೆಲ್ಲ ಯಾವುದೇ ಕಲರ್ ಹಾಕಲ್ಲ ಸರ್. ಓಕೆ, ಹಂಗೆ ನ್ಯಾಚುರಲ್ ನಾಟಿ, ಫುಲ್ಲು ನಾಟಿ. ಏನು ಅಂದರೆ ಧನಿಯಾ ಪುದೀನ ಇದೇ ಹಾಕಿ ಮಾಡ್ತೀವಿ. ಧನಿಯಾ ಪುದೀನ ಕೊತ್ತಂಬರಿ ಧನಿಯಾ ಪುದೀನ ಇದೇ ಹಾಕಿ ಮಾಡೋದು. ಬಾಯಿಲು ಬೋಟಿ ಮತ್ತು ಸಕ್ಕರೆ ಬಾಯಿಲ್ ಮಾಡಿರ್ತೀವಿ. ಫುಲ್ ಸಾಫ್ಟ್ನೆಸ್ ಆಗಿದೆ. ಹೀಗೆ ಆಮೇಲಾಗಲಿ, ಆಮೇಲೆ ಬೋಟಿ ಮಾಡಿರ್ತೀವಿ. ಬಟ್ ಎಲ್ಲ ಕಲರ್ ಗ್ರೀನ್ ಕಲರ್ ಹಾಕ್ತಾರೆ ಏನೋ ಕೆಲವು ಕಡೆ, ನಮ್ಮಲ್ಲಿ ಕಲರೇ ಇಲ್ಲ. ಉಳ್ಕೋಬೋದು ಎಲ್ಲ ನ್ಯಾಚುರಲ್ ಆಗಿ. ರಾಗಿ ನಾಡು ರೆಸ್ಟೋರೆಂಟ್ ಅಲ್ಲಿ ಏನೇ ಅಡುಗೆ ಆದ್ರೂ ಇಲ್ಲೇ ಆಗ್ಬೋದು. ಇಲ್ಲ ಸರ್, ನಾವು ರಸಂ ಪೌಡ್ರು ನಾವೇ ತಯಾರು ಮಾಡ್ಕೊಳ್ತೀವಿ. ನಿಮ್ದೆ ಸ್ವಂತ ಬಿರಿಯಾನಿ ಪೌಡ್ರು ನಾವೇ ಮಾಡ್ಕೊಳ್ತೀವಿ. ಎಲ್ಲ ಮಿಷಿನ್ ನಾವೇ ಹಾಕ್ಸ್ಕೊಂಡು ಬರ್ತೀವಿ. ಯಾವುದೇ ಪ್ಯಾಕೆಟ್ ಪೌಡ್ರ್ ಯೂಸ್ ಮಾಡಲ್ಲ. ಸರ್ ನೋಡಿ ಸರ್, ಮುದ್ದೆ ರೆಡಿ ಆಗ್ತಾ ಇದೆಯಾ? ಮುದ್ದೆ ರೆಡಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಬಾಯ್ಲ್ ಮಾಡಿ ಕಾಯಿಸಿ ಕ್ಲೀನಾಗಿ ಮಾಡ್ತೀವಿ ಮುದ್ದೆ. ಆಮೇಲೆ ಕೆಂಪು ರಾಗಿ ಸರ್, ಮುದ್ದೆ ಕೆಂಪು ರಾಗಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ಬಿಸಿ ಮುದ್ದೆ ಮಧ್ಯಾಹ್ನ ಊಟಕ್ಕೆ ಕೆಂಪಾಗಿ ತುಂಬ ಚೆನ್ನಾಗಿರುತ್ತೆ ಮುದ್ದೆ. ಫುಲ್ ಮೃದುವಾಗಿ ಸಾಫ್ಟ್ ಆಗಿರುತ್ತೆ. ಬೆಣ್ಣೆ ಹಾಕಿ ಮಾಡ್ತೀವಿ ಸರ್ ಮುದ್ದೆ. ಬೆಣ್ಣೆ ಹಾಕ್ಬಿಟ್ಟು ಬೆಣ್ಣೆ ಮಿಕ್ಸ್ ಮಾಡ್ತೀವಿ ಮಾಡಬೇಕಾದ್ರೆ. ಅಂದರೆ ಇದು ಮಾಡ್ತೀವಲ್ವಾ, ಅಂದರೆ ಬೆಣ್ಣೆ ಹಾಕ್ತೀವಿ. ಓಕೆ ಅದು ಬೆಣ್ಣೆ ಹಾಕೋದ್ರಿಂದ ಸ್ವಲ್ಪ ಸ್ಮೂತ್ನೆಸ್ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೆ ಬಾಯಲ್ಲೇ ನೀರು ಉರಬೇಕು, ಆ ರೀತಿ ಇರುತ್ತೆ. ಚಿಲ್ಲಿ ಚಿಕನ್ ಯಾರು ಬಂದ್ರೂ ತಿಂದ ಮೇಲೆ ನೆಕ್ಸ್ಟ್ ಇನ್ನೊಂದ್ಸಾರಿ ಕೇಳ್ತಾರೆ. ಓಕೆ, ಆ ಥರ ತುಂಬ ಸ್ಪೈಸಿ, ತುಂಬ ಚೆನ್ನಾಗಿರುತ್ತೆ. ಹೇಳ್ತಾರೆ ನೋಡಿದ್ರೆ ನನಗೆ ಒಂದು ತಿನ್ಬೇಕು ಅನಿಸ್ತಾ ಇದೆ. ಇದು ಪಾಲಕ್ ಸೆಮಿ ಡ್ರೈ ಅಂತೇಳಿ. ಪಾಲಕ್ ಸೆಮಿ ಡ್ರೈ ಚಿಕನ್ ಏನೋ ಇದನ್ನು? ಚಿಕನ್. ಪಾಲಕ್ ಚಿಕನ್ ಸೆಮಿ ಡ್ರೈ ಅಂತೇಳಿ. ಇದೊಂದು ದಿನಕ್ಕೊಂದೊಂದು ವೆರೈಟಿ ಮಾಡ್ತಾ ಇರ್ತೀವಿ. ಓಕೆ, ಪಾಲಕ್ ಮಾಡ್ತೀವಿ, ಕಡಲಿಟ್ ಮಾಡ್ತೀವಿ. ಈ ರೀತಿ ದಿನಕ್ಕೊಂದೊಂದು ವೆರೈಟಿಯಾಗಿ ಮಾಡ್ತಾ ಇರ್ತೀವಿ. ಅದು ತುಂಬ ಚೆನ್ನಾಗಿದೆ ಸರ್. ನೆಕ್ಸ್ಟ್ ಇದು ಒಂದು ಲೆಗ್ ಪೀಸು ಪೆಪ್ಪರ್ ಡ್ರೈ. ಬರೀ ಲೆಗ್ ಪೀಸ್ ಮಾತ್ರ ಹಾಕಿರ್ತೀವಿ? ಬರೀ ಲೆಗ್ ಪೀಸ್ ಮಾತ್ರ. ಸಪ್ರೇಟಾಗಿ ತಂದೂರಿ ಲೆಗ್ ಪೀಸ್ ಇರುತ್ತೆ, ಮತ್ತೆ ಸಪ್ರೇಟಾಗಿ ಬೇಕಾದ್ರೆ ನಾವು ಗ್ರೇವಿ ಥರನೂ ಮಾಡ್ಕೊಡ್ತೀವಿ. ಇದನ್ನು ಒಂದೊಂದು ದಿವಸ ಒಂದೊಂದು ವೆರೈಟಿಯಾಗಿ ಮಾಡ್ತೀವಿ. ಒಂದು ದಿವಸ ಲೆಗ್ ಪೆಪ್ಪರ್ ಡ್ರೈ ಮಾಡ್ತೀವಿ, ಒಂದು ದಿವಸ ಗುಂಟೂರು ಪೆಪ್ಪರ್ ಡ್ರೈ ಮಾಡ್ತೀವಿ. ಈ ಥರ ಮಾಡ್ತಾ ಇರ್ತೀವಿ. ಇದು ಗೋಲ್ಡನ್ ಚಿಕನ್ ಅಂತೇಳಿ. ಇದು ಅಷ್ಟೇ, ಒಂದೊಂದು ವೆರೈಟಿ, ದಿನಕ್ಕೊಂದೊಂದು ವೆರೈಟಿ. 8 ಗೋಲ್ಡನ್ ಚಿಕನ್ನು, ಗುಂಟೂರು ಚಿಕನ್ನು, ಈ ಥರ ಒಂದೊಂದು ವೆರೈಟಿ ಮಾಡ್ತಾ ಇರ್ತೀವಿ. ಆಮೇಲೆ ಇದು ಬಂದು ನಾಟಿ ಕೋಳಿ ಫ್ರೈ. ಓಕೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತಿಂದರೆ ಗೊತ್ತಾಗುತ್ತೆ ಊಟ ಮಾಡಿ. ಇದು ಮಟನ್ ಫ್ರೈ. ಮಟನ್ ಐಟಮ್ಸ್ ಅಲ್ಲಿ ಎಷ್ಟೆಷ್ಟಿದೆ, ಏನೇನಿದೆ? ಮಟನ್ ಚಾಪ್ಸ್ ಇರುತ್ತೆ, ಮಟನ್ ಬೋಟಿ ಫ್ರೈ ಇರುತ್ತೆ, ಮಟನ್ ಫ್ರೈ ಇರುತ್ತೆ, ಮಟನ್ ಪೆಪ್ಪರ್ ಫ್ರೈ ಇರುತ್ತೆ, ಮಟನ್ ಲಿವರ್ ಇರುತ್ತೆ, ಸಂಡೇ ಇರುತ್ತೆ ಮಟನ್ ಲಿವರು, ಆಮೇಲೆ ಮಟನ್ ಕೀಮಾ ಗೊಜ್ಜು ಸಿಗುತ್ತೆ. ಓಕೆ, ಅಂದರೆ ಫಾಸ್ಟ್ ಮೂವಿ ಯಾವ್ದು ಸರ್ ಮಟನ್ ಐಟಮ್ಸಲ್ಲಿ? ಮಟನ್ ಐಟಮ್ಸಲ್ಲಿ ತುಂಬ ಮಟನ್ ಚಾಪ್ಸ್ ಹೋಗುತ್ತೆ. ಮಟನ್ ಚಾಪ್ಸು ಮುದ್ದೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಮಟನ್ ಫ್ರೈ ತಗೊಳ್ತಾರೆ, ಮಟನ್ ಮುದ್ದೆಗೆ ಮಟನ್ ಚಾಪ್ಸ್ ಅದು ಬೋಟಿ ಆಮೇಲೆ ಬೋಟಿ ಫ್ರೈ ತುಂಬ ಮೂವ್ಮೆಂಟ್ ಇದೆ. ಡೈಲಿ 10 kg ಬೋಟಿ 15 kg ಆ ರೀತಿ ಹೋಗುತ್ತೆ. ಸರ್ ಮಧ್ಯಾಹ್ನ ಊಟಕ್ಕೆ ಈಗ ಒಂದು ಬಿರಿಯಾನಿ ರೆಡಿ ಆಗಿದೆ. ಏನು ಬಿರಿಯಾನಿ ಸರ್ ಇದು? ಸರ್ ಬಿರಿಯಾನಿ ಇದು ಬಂದು ನಾಟಿ ಬಿರಿಯಾನಿ ಸರ್. ಇದು ಚಿಕನ್ ಸರ್, ನಾಟಿ ಕೋಳಿ ಬಿರಿಯಾನಿ ಚಿಕನ್ನು. ನಾವು 3 kg ಅಷ್ಟೇ ಸರ್ ಹಾಕೋದು. 3 kg ಮಾತ್ರ. 3 kg. ಇದಕ್ಕೆ ನೋಡಿ ಸರ್, ಈಗ ದಮ್ ತೆಗಿತೀವಲ್ವಾ, ದಮ್ ತೆಗಿಯೋಕ್ಕೆ ಮುಂಚೆ
ಗೀ ಹಾಕ್ತೀವಿ ಸರ್, ಪ್ಯೂರ್ ಗೀ ಸರ್. ನಂದಿನಿ ಗೀನೇ ಹಾಕ್ತೀವಿ. ತುಂಬ ಚೆನ್ನಾಗಿ ಅಂದರೆ ಟೇಸ್ಟ್ ಚೆನ್ನಾಗಿರಲಿ ಅಂತೇಳಿ. ಇದು ಈ ತುಪ್ಪ ಮೇಲೆ ಹಾಕಿದ್ರೆ ಈ ಬಿಸಿಯಲ್ಲಿ ಎಲ್ಲ ಕಡೆನೂ ಇಳಿಯುತ್ತೆ. ಆವಾಗ ಒಂಥರ ತಿನ್ನೋದಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಸುಗಂಧಭರಿತವಾಗಿ ತಿನ್ಬೇಕಾದ್ರೆ ಅನ್ನ ಸ್ಮೂತ್ ಆಗಿ ಬರುತ್ತೆ. ಅದು ನಂದಿನಿ ಗೀ ಹಾಕಿರೋದ್ರಿಂದ ಗೀ ಹಾಕಿರೋದ್ರಿಂದ ಆ ರೀತಿ ಪ್ರತಿಯೊಂದು ಟೈಮು ನಾವು ಇದಾಗಿ ಮಾಡೋದು. 3 kg ಅಷ್ಟು ಜಾಸ್ತಿ ಹಾಕಲ್ಲ, ಫ್ರೆಶ್ ಆಗಿರುತ್ತೆ. ಖಾಲಿ ಆಗ್ತದೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. 3 kg ಇರುತ್ತೆ, ಯಾವುದೋ ಒಂದು ಖಾಲಿ ಆಗ್ತಾ ಇದನ್ನು ಖಾಲಿ ಆಗ್ತಾ ಅಂತ ಮಾಡ್ಕೊಳ್ತಾರೆ. ಅಂದ್ರೆ ಇಲ್ಲಿ ಬಂದಿರೋಂಥ ಜನರಿಗೆ ಬಿಸಿ ಬಿಸಿಯಾಗಿ ಕೊಡಬೇಕು ಅಂತ ನಿಮ್ದೊಂದು ಇದು ಹೋಟೆಲ್ ಕಡೆಯಿಂದ ಆ ರೀತಿ ಕೊಡ್ತಾರೆ ಸರ್. ಜನನು ಬರ್ತಾ ಇದ್ದಾರೆ. ಹೌದೌದು, ರಾಗಿ ನಾಡು ಚೆನ್ನಾಗಿರುತ್ತೆ, ಜನನು ಬರ್ತಾ ಇದ್ದಾರೆ. ಆ ರೀತಿ ಹೇಳ್ಬೇಕಾದ್ರೆ ನಾನು ಬರ್ಡೇ ಪಾರ್ಟಿಗೆ ಸರ್, ಈಗ ಏನೋ ಡಿಫ್ರೆಂಟ್ ಸಾಂಬಾರ್ ಅಂತ ಹೇಳ್ಬೋದು. ನನ್ನ ಕಣ್ಣಿಗೆ ಸಾಂಬಾರ್ ಥರ ಕಾಣಿಸ್ತಾ ಇದೆ. ಏನೇನಿದೆ ಅಂತ ನೀವೇ ತಿಳಿಸ್ಕೊಟ್ಬಿಡಿ ಸರ್. ಸರ್, ಇದು ಬಂದು ಮಟನ್ ಚಾಪ್ಸ್ ಸರ್. ಇದು ಮಟನ್ ಚಾಪ್ಸ್ ಮುದ್ದೆ ಜೊತೆ ಇದೆ ನೀವು ಕೊಡೋದು. ಮುದ್ದೆಗೆ ಮಟನ್ ಚಾಪ್ಸ್ ತುಂಬ ಕೇಳ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ಇದು. ಆಲ್ರೆಡಿ ತುಂಬ ಜನ ತಿಂದು ಚೆನ್ನಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಓಕೆ. ಮಟನ್ ಚಾಪ್ಸ್ ಬಂದು ನಾವು ನಾಟಿ ಸ್ಟೈಲಲ್ಲೇ ಮಾಡೋದು. ಯಾವುದೇ ಥರ ಕಲರ್ ಆಗಲಿ ಏನೇ ಆಗಲಿ ಮಾಡಲ್ಲ. ನಾವೇ ಬೆಳಗ್ಗೆ ಹುರ್ಕೊಂಡು ಬೆಳಗ್ಗೆ ನಾವೇ ಮಿಕ್ಸಿಗೆ ಹಾಕಿ ಎಲ್ಲ ಹಾಕಿ. ಸರ್, ನಾನು ಕೇಳೋಣ ಅಂತ ಕೇಳ್ಬಿಟ್ಟೆ, ಈ ಹೋಟ್ಲಲ್ಲಿ ಏನೇನು ನಾಟಿ ಸ್ಟೈಲ್ ಏನೇನು ಮಾಡ್ತೀರಾ ಸರ್? ನಾಟಿ ಬಿರಿಯಾನಿ, ಮಟನ್ ಬಿರಿಯಾನಿ, ಈ ಮಟನ್ ಚಾಪ್ಸ್, ಚಿಕನ್ ಮಸಾಲ, ಪಪ್ಪು ದಾಲ್. ಇದು ಪಪ್ಪು ಡಾಲ್, ಪಪ್ಪು ಡಾಲ್ ಅಂತ ಹೇಳ್ತೀವಿ. ಪಪ್ಪು ಇದು ಆಂಧ್ರ ಸ್ಟೈಲ್ ಪಪ್ಪು ಅಂತೇಳಿ, ಕಡಲೆ ಪಪ್ಪು ಅಂತ. ಮೊದಲಿಗೆ ನಾವು ವೆಜ್ ಮಿಕ್ಸ್ ಈಗಲೂ ಇದೆ. ಅದರ ಆದಷ್ಟು ವೆಜ್ ದಾಲು, ಆಮೇಲೆ ರಸಮು, ಸಾಂಬಾರು, ರೈಸ್, ಇದೆಲ್ಲ ವೆಜ್ ಮೀಲ್ಸ್ ಇರುತ್ತೆ. ಸರಿ, ಸಾಂಬಾರು ಇದು ಅನ್ನ ಜೊತೆ. ಅನ್ನ ಜೊತೆ ಸಾಂಬಾರು. ವೆಜ್ ಅವ್ರಿಗೆ ಅನ್ನ ಸಾಂಬಾರು, ವೆಜ್ ಅವ್ರಿಗೆ ಮುದ್ದೆ ಸಾಂಬಾರು. ಏನು ಸಾಂಬಾರು ಸರ್ ಇದು? ಏನು ಸರ್, ತರಕಾರಿ ಸಾಂಬಾರು. ತರಕಾರಿ ಸಾಂಬಾರು, ಹೀರೆಕಾಯಿ ಎಲ್ಲ ಹಾಕಿ ಮಾಡಿದ್ದೀವಿ. ಒಂದೊಂದು ದಿವಸ ಒಂದೊಂದು ತರಕಾರಿ ಹಾಕ್ತೀವಿ, ಮಿಕ್ಸ್ಡ್ ಹಾಕ್ತೀವಿ. ಸರ್, ಇದು ಶೇರ್ವಾನಾ? ಅದು ನಾರ್ಮಲ್ ಸೇರ್ವ ಸರ್. ಓಕೆ. ಅಂದರೆ ಬಿರಿಯಾನಿ ಜೊತೆ ಕೊಡ್ತೀರಾ? ಬಿರಿಯಾನಿ ಜೊತೆ ಕೊಡ್ತೀವಿ. ಬಟ್ ಸೇರ್ವ ಅಂದರೆ ನಾವೇನು ಯಾವುದೇ ಪೀಸ್ ಹಾಕಲ್ಲ ಸರ್. ಓಕೆ. ಅದು ಬೇಕಾದ್ರೆ ವೆಜ್ಜು ಅನ್ಕೋಬೋದು. ಯಾಕಂದರೆ ಅಷ್ಟು ಅಂದರೆ ಇದು ಬದನೆಕಾಯಿ ಇರುತ್ತಲ್ಲ ಅದ್ರದ್ದು ಇದು? ಇಲ್ಲ, ನಾರ್ಮಲ್ ಮಾಮೂಲಿ ಮಸಾಲೆ ಪೌಡ್ರ್ ಹಾಕಿ ಮಾಡ್ತೀವಿ ಅಷ್ಟೇ. ಓಕೆ. ಯಾವುದೇ ಥರದ ಪೀಸ್ ಹಾಕಲ್ಲ. ಚಿಕನ್ ಮಸಾಲ ಪೌಡ್ರ್ ಹಾಕಿರ್ತೀವಿ, ಚಿಕನ್ ಮಸಾಲ